Stephanie Miley. I am the assistant teacher in Dr. APJ Abdul Kalam English Medium School, Jamkhani. Now, I would like to call my colleagues to introduce themselves. Thanks to all, I am Rubina Bisti. I am assistant teacher of English in Dr. APJ Abdul Kalam School. Hello everyone, my name is Nisha Sindhi and I am working as an assistant teacher in Dr. APJ Abdul Kalam School, Jamkhani. Thank you. Hello everyone, myself Bismillah Mulla. I am assistant teacher in Dr. APJ Abdul Kalam English Medium School, Jamkhandi. Thank you. Start. Hello everyone. Greetings to all. I am Aisha Munshi. I am working as an assistant teacher in Dr. APJ Abdul Kalam English Medium School, Jamkhandi. Thank you. Start. Greetings to all. I am Mubina Inamdar. I am assistant teacher of Dr. APJ Abdul Kalam English Medium. My warmest greetings to you all. Myself, Mr. Mahadev Billur. Physical education teacher of Dr. APJ Abdul Kalam English Medium School, Jamkhandi. Thank you. Warm greetings to everyone. My name is Samir Ahmed Ghazali. I'm an assistant teacher in Dr. APJ Abdul Kalam English Medium School. Thank you. Hello everyone. I am P.S. Rao, assistant teacher, CADA of in Dr. APJ Abdul Kalam English Medium School, Jamkhandi. Thank you. Start. Hello everyone. I am Sanjeev Kumar Hiremath. I am working as an accountant in Dr. APJ Abdul Kalam. I am Ilyas Mulla, working at clerk post in Dr. APJ Abdul Kalam English Medium School, Jamkhandi. Thank you. My warmest greetings to all. No sanction can stand against ignited minds set by Dr. APJ Abdul Kalam. We are having the front of you for the admission and promotion of schools for this academic year 2020 and 2021. We have different facilities for improvement of students' learning and safety, like dedicated, qualified and experienced staff, good computer lab, library and science lab facility, hostel facility for girls and boys separately, pure, very nutritious and hygienic food for the hostelers, transport facility. Thank you. Now, I would like to call Bismillah ma'am. Start. Namaskara. Nanu Bismillah Mulla. Nanu Dr. APJ Abdul Kalam ಜಮಖಂಡಿ ಶಾಲೆಯಲ್ಲಿ ಸಹಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ನಾನು 2020-21 ಶೈಕ್ಷಣಿಕ ಸಾಲಿನ ಪ್ರವೇಶಾತಿಗಳು ಪ್ರಾರಂಭವಾಗಿವೆ. ಈ ಮೂಲಕ ಸಮಸ್ತ ಜಮಖಂಡಿ ತಾಲೂಕಿನ ಪಾಲಕ ಪೋಷಕರಿಗೆ ತಿಳಿಸುವುದೇನೆಂದರೆ, ನಾನು 2020-21 ಶೈಕ್ಷಣಿಕ ಸಾಲಿನ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಆಂಗ್ಲ ಮಾಧ್ಯಮದ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಹಾಗೂ ಕನ್ನಡ ಮಾಧ್ಯಮದ 1ನೇ ತರಗತಿಗೆ ಪ್ರವೇಶಾತಿಗಳು ಪ್ರಾರಂಭವಾಗಿದ್ದು, ತಾವುಗಳು ನಮ್ಮ ಶಾಲೆಗೆ ಆಗಮಿಸಿ ತಮ್ಮ ಮಕ್ಕಳ ದಾಖಲಾತಿಯನ್ನು ದೃಢೀಕರಿಸಿಕೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇವೆ. ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೇ ಶ್ರೀ ಗುರುವೇ ನಮಃ. ಪ್ರತಿಯೊಂದು ಕತ್ತಲೆಯ ಮನೆಗೆ ಬೆಳಕಿನ ದಾರಿಗಾಗಿ ಕಿಟಕಿ ಇರುತ್ತದೆ. ಅದೇ ರೀತಿ ಪ್ರತಿಯೊಬ್ಬ ಪಾಲಕರ ಪೋಷಕರ ತಮ್ಮ ಮುದ್ದು ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ನಮ್ಮ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಆಂಗ್ಲ ಮಾಧ್ಯಮ ಶಾಲೆ ಜಮಖಂಡಿ ಇರುತ್ತದೆ ಎಂದು ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ತಾವು ಬಂದು ಅಡ್ಮಿಷನ್ ಅನ್ನ ಮಾಡ್ಕೋಬೇಕಂತ ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳು. ಕಾರ್ಯಕ್ರಮವನ್ನು ನಮ್ಮ ಶಾಲೆಯ ದೈಹಿಕ ಶಿಕ್ಷಕರಾದ ಎಂ ಜೆ ಬಿಳೂರ್ ಸರ್ ಅವರು ನಡೆಸಿಕೊಡಬೇಕೆಂದು. ಹಲೋ, ಹಾಯ್, ಮೈ ವಾರ್ಮೆಸ್ಟ್ ಗ್ರೀಟಿಂಗ್ಸ್ ಟು ಯು ಆಲ್. Myself, Mr. Mahadev Billur, physical education teacher of Dr. APJ Abdul Kalam English Medium School, Jamkhandi. Nahi jnaneena sadrusham, jnanakkinta vishwadalli migiladuddu yavudu illa. Ondu savira shalegalannu tereyuvudakkinta ondu attyuttamavada kridaanganavana tereyabekembudu tereyabekagiruvudu lesendu Swami Vivekanandara nannudiyanna smarisikondu ಇಂದು ನಾನು ಈಗ ಕರೋನಾ ರೋಗವನ್ನು ಯಾವ ರೀತಿ ತಡೆಗಟ್ಟಬೇಕು ಎನ್ನುವ ಕೆಲವು ಮಾಹಿತಿಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಮೊದಲನೆಯದಾಗಿ, ಕೊರೋನಾ ಒಂದು ಭೀಕರ, ಅತಿ ಭಯಂಕರವಾದಂತಹ ಸಾಂಕ್ರಾಮಿಕ ರೋಗ. ಇನ್ನುವರೆಗೂ ಇದಕ್ಕೆ ಯಾವುದೇ ರೀತಿಯ ಲಸಿಕೆಯನ್ನು ಕಂಡುಹಿಡಿದಿಲ್ಲ. ಮುನ್ನೆಚ್ಚರಿಕೆ ಕ್ರಮಗಳೇ ಇದಕ್ಕೆ ಲಸಿಕೆಗಳೆಂದರೆ ತಪ್ಪಾಗಲಾರದು. ಈಗ ನಾವು ಈ ಕೊರೋನಾ ರೋಗದ
ಕೆಲವೊಂದು ಸಿಂಪ್ಟಮ್ಸ್ಗಳನ್ನು ತಿಳಿದುಕೊಳ್ಳಬೇಕಾಗಿದ್ದು ಅತಿ ಅವಶ್ಯಕ. ಪ್ರಥಮದಲ್ಲಿ ಅತಿಯಾದ ಜ್ವರ, ಸತತ ನೆಗಡಿ ಮತ್ತು ಕೆಮ್ಮು, ಮೂರನೆಯದಾಗಿ ಉಸಿರಾಟದ ತೊಂದರೆ, ಹಾಗೂ ನಾಲ್ಕನೆಯದು ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಕುಂಠಿತಗೊಳಿಸುವುದು. ಈಗ ಈ ರೋಗದ ಲಕ್ಷಣಗಳು ತಮ್ಮಲ್ಲಿ ಕಂಡು ಬಂದರೆ ಸೆಲ್ಫ್ ಕ್ವಾರಂಟೈನ್ ಆಗುವುದು ಅತಿ ಉತ್ತಮ. ಈ ರೀತಿ ಮಾಡುವುದರಿಂದ ನಾವು ಕೆಲವೊಂದು ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಅದರಲ್ಲಿ ಪ್ರಥಮವಾಗಿ ಮಾಸ್ಕನ್ನು ಧರಿಸುವುದು. ಮಾಸ್ಕನ್ನು ನಾವು ಕೂಡುವಂಥ ಸಾರ್ವಜನಿಕ ಪಬ್ಲಿಕ್ ಪ್ಲೇಸ್ಗಳಲ್ಲಿ ಮತ್ತು ಕ್ರೌಡ್ ಆಗಂಥ ಜನದಟ್ಟಣಿ ಪ್ರದೇಶಗಳಲ್ಲಿ ಮಾಸ್ಕನ್ನು ಧರಿಸುವುದು ಅತಿ ಅವಶ್ಯಕ. ಮಾಸ್ಕನ್ನು ಧರಿಸಬೇಕಾದರೆ ಮೂಗು ಮತ್ತು ಬಾಯಿ ಪೂರ್ತಿಯಾಗಿ ಕವರ್ ಆಗುವಂತೆ ನಾವು ಧರಿಸುವುದರ ಮೂಲಕ ಕೊರೋನಾ ರೋಗವನ್ನು ತಡೆಗಟ್ಟಲು ಒಂದು ಹೆಜ್ಜೆ ಮುಂದಿಡಬೇಕಾಗಿದ್ದು ಈಗ ಅನಿವಾರ್ಯವಾಗಿದೆ. ಎರಡನೆಯದಾಗಿ ಸೋಷಿಯಲ್ ಡಿಸ್ಟೆನ್ಸ್ ನಾವು ಈಗ ಅತಿ ಅವಶ್ಯಕವಾಗಿದೆ. ಯಾಕಂದರೆ ಈಗ ಕೊರೋನಾ ಸೋಂಕಿತರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ನಾವು ಪಬ್ಲಿಕ್ ಪ್ಲೇಸ್ಗಳಲ್ಲಿ ಮತ್ತು ಕ್ರೌಡ್ ಆದಂಥ ಜನಸಂದಣಿ ಪ್ರದೇಶಗಳಲ್ಲಿ ಕೂಡುವಾಗ ಅಟ್ಲೀಸ್ಟ್ 1 meter ಆದರೂ ಡಿಸ್ಟೆನ್ಸ್ ಇರಲೇಬೇಕು. ಈ ರೀತಿ ಶೇಕ್ ಹ್ಯಾಂಡ್ ಕೊಡದೆ ದೂರು ನಿಂತು ನಮಸ್ಕಾರ ಮಾಡೋದರ ಮೂಲಕ ನಾವು ಸಾಮಾಜಿಕ ಅಂತರವನ್ನು ಕಾಯ್ದುಕೊಳ್ಳಬೇಕು. ಮೂರನೇದಾಗಿ ಸ್ಯಾನಿಟೈಸರ್ ಇಲ್ಲವಾದ ಪಕ್ಷದಲ್ಲಿ ಸೋಪು, ನಂತರ ಶಾಂಪು, ವಾಷಿಂಗ್ ಪೌಡರ್ ಯೂಸ್ ಮಾಡಿ ನಾವು ಕೈಗಳನ್ನು ತೊಳೆದುಕೊಳ್ಳಬಹುದು. ಸ್ಯಾನಿಟೈಸರ್ ಯಾವ ರೀತಿ ಯೂಸ್ ಮಾಡಬೇಕು? ಸ್ಯಾನಿಟೈಸರ್ ಮೊದಲು ನಿಮ್ಮ ಎಡಗೈ ಪಾಮ್ಗೆ ಹಾಕ್ಕೊಂಡು ನೆಕ್ಸ್ಟು ಬಲಗೈ ರೈಟ್ ಹ್ಯಾಂಡ್ ಪಾಮನ್ನು ಪೂರ್ತಿಯಾಗಿ ಉಜ್ಜಬೇಕು. ಆ ನಂತರ ಮುಂಗೈಯನ್ನು ಸಹ ಉಜ್ಜಬೇಕು. ಪ್ರತಿ ಬೆರಳುಗಳ ಮಧ್ಯದಲ್ಲಿ ಎಲ್ಲ ಬೆರಳುಗಳನ್ನು ಮಧ್ಯದಲ್ಲಿ ಉಜ್ಜಬೇಕು. ನಂತರ ನಮ್ಮ ರಿಸ್ಟು, ನಮ್ಮ ಎಲ್ಬೋ ಅಪ್ ಟು ಶೋಲ್ಡರ್ ತನಕ ನಾವು ನಮ್ಮ ಸ್ಯಾನಿಟೈಸರನ್ನು ಯೂಸ್ ಮಾಡಬೇಕು. ಈ ಸ್ಯಾನಿಟೈಸ್ ಇಲ್ಲವಾದ ಪಕ್ಷದಲ್ಲಿ ನಿಮ್ಮ ಕೈ ಹ್ಯಾಂಡ್ ವಾಶ್ ಮಾಡ್ಕೋಬೇಕಾದ್ರೆ ನೀವು ಸೋಪನ್ನು ಯೂಸ್ ಮಾಡಬಹುದು, ಅಥವಾ ಶಾಂಪೂವನ್ನು ಯೂಸ್ ಮಾಡಬಹುದು, ಅಥವಾ ವಾಷಿಂಗ್ ಪೌಡರನ್ನು ಯೂಸ್ ಮಾಡಿ ನೀವು ಕೈಗಳನ್ನು ಕ್ಲೀನಾಗಿ ಇಟ್ಕೋಬಹುದು. ಅನಾವಶ್ಯಕ ವಸ್ತುಗಳನ್ನು ಮುಟ್ಟದೆ ನೀವು ನಿಮ್ಮ ಈ ರೋಗವನ್ನು ತಡೆಗಟ್ಟಲು ಹೆಜ್ಜೆ ಇಡಬೇಕು. ನಾಲ್ಕನೇದಾಗಿ ಶೀನುವಾಗ ಮತ್ತು ಕೆಮ್ಮುವಾಗ ಯಾವಾಗಲೂ ಕರವಸ್ತ್ರ ಮತ್ತು ಟಿಶ್ಯೂ ಪೇಪರನ್ನು ಯೂಸ್ ಮಾಡಬೇಕು. ಅದಿಲ್ಲದ ಪಕ್ಷದಲ್ಲಿ ನಿಮ್ಮ ರಿಸ್ಟ್, ನಿಮ್ಮ ಆರ್ಮನ್ನು, ಎಡಗೈ ಆರ್ಮನ್ನು ನಡು ನಿಮ್ಮ ಮೂಗಿನ ಮಧ್ಯದಲ್ಲಿ ಅಥವಾ ಬಾಯಿಯ ಮಧ್ಯದಲ್ಲಿ ತರುವುದರ ಮೂಲಕ ನೀವು ವೈರಸ್ ಹರಡುವಿಕೆಯನ್ನು ತಡೆಗಟ್ಟಬಹುದು. ಐದನೇದಾಗಿ ಪಬ್ಲಿಕ್ ಪ್ಲೇಸ್ಗಳಲ್ಲಿ ನೀವು ಯಾವುದೇ ರೀತಿ ಉಗುಳುವಂತಿಲ್ಲ. ಈಗ ಘನ ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಏನು ಮಾಡಿದೆ ಅಂದರೆ ಸಾರ್ವಜನಿಕ ಸ್ಥಳಗಳಲ್ಲಿ ಉಗುಳುವುದರಿಂದ 100 to 200 ಫೆನಾಲ್ಟಿ ಹಾಕ್ತಾ ಇದೆ. ಆ ಫೆನಾಲ್ಟಿಯನ್ನು ಹಾಕದೆ ನಿಮಗೂ ರೋಗ ಅದು ಹರಡದಂತೆ ಮಾಡಬೇಕಾಗಿದ್ದು ಕೊರೋನಾವನ್ನು ಸೋಲಿಸೋಣ, ದೇಶವನ್ನು ಗೆಲ್ಲಿಸೋಣ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಗೆ. ಸಹನೆ ನಿನ್ನದಾದರೆ ಸಕಲವೂ ನಿನ್ನದೆ, ವಿನಯ ನಿನ್ನದಾದರೆ ವಿಜಯವೂ ನಿನ್ನದೆ. ಧನ್ಯವಾದಗಳು. ಗ್ರೀಟಿಂಗ್ಸ್ ಟು ಆಲ್. ಐ ಆಮ್ ಮುಬೀನಾ ಇನಾಮ್ದಾರ್, ಅಸಿಸ್ಟೆಂಟ್ ಟೀಚರ್ ಆಫ್ ಡಾಕ್ಟರ್ APJ ಅಬ್ದುಲ್ ಕಲಾಂ ಇಂಗ್ಲಿಷ್ ಮೀಡಿಯಂ ಸ್ಕೂಲ್, ಜಮಖಂಡಿ. ನಾವು ಐ ವುಡ್ ಲೈಕ್ ಟು ಕನ್ವೇ ಮೈ ಹಾರ್ಟ್ಲಿ ಥ್ಯಾಂಕ್ಸ್ ಟು ಹಾನರೇಬಲ್ ಪ್ರೆಸಿಡೆಂಟ್, ಮ್ಯಾನೇಜ್ಮೆಂಟ್ ಮೆಂಬರ್ಸ್, ಆಲ್ ಪೇರೆಂಟ್ಸ್, ವಿಲೇಜರ್ಸ್ ಆ್ಯಂಡ್ ಮೈ ಸ್ಟಾಫ್ ಕಲೀಗ್ಸ್ ಫಾರ್ ದಿ ಸಪೋರ್ಟ್ ಆ್ಯಂಡ್ ದ ಪೇಷನ್ಸ್. ಐ ವುಡ್ ಲೈಕ್ ಟು ಥ್ಯಾಂಕ್ಸ್ ಆಲ್ ದ SDMC ಮೆಂಬರ್ಸ್ ಹೂ ಹ್ಯಾಸ್ ಅಟೆಂಡ್ ದ ಕ್ಯಾನ್ವಸಿಂಗ್ ಆ್ಯಂಡ್ ಮೇಕಿಂಗ್ ಇಟ್ ಮೆಮೊರೇಬಲ್. ಥ್ಯಾಂಕ್ ಯು ಒನ್ ಆ್ಯಂಡ್ ಆಲ್. Thank you. Visit our school for admission of 2020 and 21. Thank you.